नाइट टाइम में जैसे होता है 6 घंटे की जैसे होता है 6 ಕೋಲಾರದಲ್ಲಿಂದು ಸಣ್ಣ ನೀರಾವರಿ ಸಚಿವ ಕೆಸಿ ಬೋಸರಾಜು ಕೆಸಿ ವ್ಯಾಲಿ ಯೋಜನೆ ಕೆರೆಗಳಿಗೆ ಹಾಗೂ ಪಂಪ್ ಹೌಸ್ಗೆ ಭೇಟಿ ನೀಡಿದರು. ಈ ವೇಳೆ ಮಾತನಾಡಿದ ಅವರು ಕೆಸಿ ವ್ಯಾಲಿ ನೀರನ್ನು 3 ಬಾರಿ ಶುದ್ಧೀಕರಿಸಿ ಹರಿಸಬೇಕೆಂಬ ಒತ್ತಾಯ ಇದೆ. ಅದರಂತೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ ಅವರು ಕೇಂದ್ರ ಸರ್ಕಾರದಿಂದ ಹೆಚ್ಚುವರಿ 5 ಕೆಜಿ ಅಕ್ಕಿ ನೀಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿ ಕೇಂದ್ರ ಸರ್ಕಾರ ಮೊದಲು ಅಕ್ಕಿ ಸ್ಟಾಕ್ ಇದೆ ಕೊಡುತ್ತೇನೆಂದು ಒಪ್ಪಿ ಪತ್ರ ಬರೆದಿದ್ರು. ಇದೀಗ ರಾಜ್ಯಕ್ಕೆ ಅಕ್ಕಿ ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಯಾವ ಕಾರಣಕ್ಕೆ ಹೀಗೆ ಕೇಂದ್ರ ಸರ್ಕಾರ ಮಾಡ್ತಿದೆ ಅಂತ ಜನ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಬಡವರಿಗೆ ಆಗಬೇಕಿದ್ದ ಯೋಜನೆಯನ್ನು ವಿಫಲಗೊಳಿಸಲು ಬಿಜೆಪಿಯ ಕೇಂದ್ರ ಸರ್ಕಾರ ಮುಂದಾಗಿದ್ದು ಸೇಡಿನ ರಾಜಕಾರಣ ಮಾಡ್ತಿದೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಜನರು ತಕ್ಕ ಉತ್ತರವನ್ನ ನೀಡುತ್ತಾರೆ ಎಂದು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಅದನ್ನೇ ನೋಡ್ತಾ ಇದ್ವಿ. ಈಗ ಪ್ರಾರಂಭ ಮಾಡಿದ ಅವಾಗ ಸಿದ್ದರಾಮಯ್ಯ ಅವರ ಗೌರ್ಮೆಂಟ್ ಇದ್ದ ಸಂದರ್ಭದಲ್ಲಿ. ಸೊ ಈಗ ಅದು ಈ 4 ವರ್ಷ 5 ವರ್ಷದಲ್ಲಿ ಏನಾಯಿತು ನಮಗೂ ಸರಿಯಾದ ಮಾಹಿತಿ ಇಲ್ಲ, ಶಾಸಕರುಗಳು ಮಾಹಿತಿ ಇರ್ತದೆ. ಅದಕ್ಕೆ ಅವರೆಲ್ಲರ ಜೊತೆಯಲ್ಲಿ ಮೊನ್ನೆ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು ಒಂದು ಮೀಟಿಂಗ್ ಮಾಡಿದ್ದಾರೆ. ನಾನು ಸಹಿತ ಬಂದು ನೇರವಾಗಿ ನೋಡಿ ಅಧಿಕಾರಿಗಳ ಜೊತೆಯಲ್ಲಿ ಬಿಡಬೇಕು ಮತ್ತು ಮೈನ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಮಾತಾಡಿ ಶಾಸಕ ಮಿತ್ರರ ಜೊತೆಯಲ್ಲಿ ಒಂದು ಮೀಟಿಂಗ್ ಮಾಡಿ ಇಲ್ಲಿ ಜನಾಭಿಪ್ರಾಯ ಏನಿದೆ ಯಾವ ರೀತಿ ಏನು ಮಾಡಂತಾರೋ ಅದರಲ್ಲಿ ತಕ್ಷಣ ಕ್ರಮ ತೆಗೆದುಕೊಳ್ಳಲಿಕ್ಕೆ ನಾನು ಬಂದಿದ್ದೇವೆ. ಎರಡನೇ ಹಂತದ ಕಾಮಗಾರಿ ಯಾವ ಹಂತದಲ್ಲಿದೆ? ಅದೇ ನಡೀತಾ ಈಗ ಎಲ್ಲ ನೋಡ್ಬೇಕಾದ್ರೆ ವೀಕ್ಷಣೆ ಮಾಡಿದ ನಂತರ ಎಲ್ಲ ಅಭಿಪ್ರಾಯ ಶೇಖರಣೆ ಮಾಡಿ ಫೀಡ್ಬ್ಯಾಕ್ ತಗೊಂಡು ಮುಂದೆ ಏನು ಟೈಮ್ ಲಿಮಿಟ್ ಏನಿದೆ ಅವರ ಕಾಂಟ್ರಾಕ್ಟರಲ್ಲಿ ಮತ್ತು ಅಧಿಕಾರಿಗಳಲ್ಲಿ ಅದನ್ನು ಕಟ್ಟುನಿಟ್ಟಾಗಿ ಸಮಯಕ್ಕೆ ತಕ್ಕಂತೆ ಮತ್ತು ಕ್ವಾಲಿಟಿ ಮೇಂಟೈನ್ ಮಾಡಲಿಕ್ಕೆ ಎರಡು ಒಂದು ಟೈಮು ಎರಡನೇದು ಕ್ವಾಲಿಟಿ ಎರಡು ಮೇಂಟೈನ್ ಮಾಡಲಿಕ್ಕೆ ನಾವು ತೀವ್ರ ಪ್ರಯತ್ನ ಮಾಡ್ತೀವಿ. ಈಗ ಅವರು ಕೊಡ್ತೀನಿ ಅಂತ ಹೇಳಿ 9ನೇ ತಾರೀಕು ಒಪ್ಪಿಕೊಂಡು ಪತ್ರ ಬರೆದಿದ್ದರು. 7 ಲಕ್ಷ ಮೆಟ್ರಿಕ್ ಟನ್ ಸ್ಟಾಕ್ ಇದೆ ಅಂತ ಬರೆದಿದ್ದಾರೆ. ಮರು ದಿವಸ ಮತ್ತೆ 13ನೇ ತಾರೀಕಿಗೆ ಮತ್ತೆ ಕೊಡೋದಿಲ್ಲ ಅಂತ ಬರೆದಿದ್ದಾರೆ. ಸೊ ಇದ್ರ ಮೇಲೆ ನೀವೇ ವಿಚಾರ ಮಾಡಿರಿ. ಬಡವರಿಗೆ ಅಕ್ಕಿ ಕೊಡಬೇಕು ಅಂತೇಳಿ ಈ ಸರ್ಕಾರ ಘೋಷಣೆ ಮಾಡಿದ ನಂತರ ಕೊಡ್ತೀನಿ ಅಂತ ಹೇಳಿ ಸ್ಟಾಕ್ ಇದೆ ಅಂತ ಹೇಳಿ ಇವತ್ತು 2 ದಿನದಲ್ಲಿ ಅದು ಕೊಡೋದಿಲ್ಲ ಅಂತ ಹೇಳಿ ಇವತ್ತು ನಮ್ಮ ಸಚಿವರು ಹೋಗಿ ಅಲ್ಲಿ ಫುಡ್ ಮಿನಿಸ್ಟರ್ ಅಲ್ಲಿ ಹೋಗಿ ಕೂತಿದ್ರೆ 3 ದಿವಸದಿಂದ ಅವರು ಇಂಟರ್ವ್ಯೂ ಕೊಡ್ತಾ ಇಲ್ಲ ಸೆಂಟ್ರಲ್. ಸೊ ಈ ಯಾವ ಕಾರಣದಿಂದ ಈ ರೀತಿ ಮಾಡ್ತಾ ಇದ್ದಾರೆ ಎಂಬುದು ಜನರು ಅರ್ಥ ಮಾಡ್ಕೊಂಡಿದ್ದಾರೆ. ಬಡವರಿಗೆ ಆಗಬೇಕಾಗಿರ್ತಕ್ಕಂಥ ಈ ಯೋಜನೆ ವಿಫಲಗೊಳಿಸಲಿಕ್ಕೆ ಎಲ್ಲ ತೀವ್ರ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೇಲೆ ಇಲ್ಲಿರ್ತಕ್ಕಂಥ ಬಿಜೆಪಿ ನಾಯಕರುಗಳೆಲ್ಲ ತದ್ವಿರುದ್ಧವಾಗಿ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದ್ದಾರೆ. ಸತೀಶ್, ಇ ನ್ಯೂಸ್ ಟಿವಿ, ಕೋಲಾರ.